ಪರಮೇಶ್ವರ ಮಾಡೋದೆಲ್ಲ ಅವಾಂತರ. ಬದುಕಿದ್ದೀನಿ, ಆಮೇಲೆ ಫೋನ್ ಮಾಡ್ತೀನಿ. ಓ, ಸ್ನೇಹದ ಕಡಲಲ್ಲಿ ಹಣದ ಬಗ್ಗೆ ವಿಚಾರ ಸಂಕೀರ್ಣ ನಡೀತಾ ಇದೆ. ನಿಮ್ಗೆ ಎಷ್ಟೇ ಸಂಬಳ ಬರುತ್ತಾ? ಇದು ಕೇಳೋ ಪ್ರಶ್ನೆನಾ? ಹೆಂಗ್ಸಿನ ವಯಸ್ಸು ಕೇಳಬಾರ್ದು, ಗಂಡಸಿನ ಸಂಬಳ ಕೇಳಬಾರ್ದು ಅಂತ ಗಾದೆನೇ ಇದೆ. ನೋಡಮ್ಮ, ನಾನು ಕೇಸ್ ತಗೋತೀನಿ, ಅಡ್ವಾನ್ಸ್ ಕೊಡ್ತಾರೆ, ಕೇಸ್ ಗೆದ್ದ ಮೇಲೆ ಮಿಕ್ಕದ ಪೇಮೆಂಟ್ ಅಂತಾರೆ. ಆಮೇಲೆ ಪಾರ್ಟಿನೇ ಪತ್ತೆ ಇರಲ್ಲ. ಮೊಟ್ಟೆ ಇಡೋದು ಎಷ್ಟು ಕಷ್ಟ ಅಂತ ಕೋಳಿಗೆ ಗೊತ್ತು. ಆಮ್ಲೆಟ್ ಮಾಡ್ಕೊಂಡು ತಿನ್ನೋರ್ಗೆ ಏನ್ ಗೊತ್ತು? ಮನೇಲಿ ಕುತ್ಕೊಂಡು ತಿಂತಾ ಇರ್ತೀಯಾ? ಯಾವತ್ತಾರು 10 ರೂಪಾಯಿ ದುಡ್ಕೊಂಡ್ ಬಂದಿದೀಯಾ? ನೋಡಮ್ಮ, ನೀನು ದುಡಿಯಕ್ ಹೋಗೋದೆ ಆದ್ರೆ ನನ್ನ ಕೈಗೆ ಒಂದು ಮಗು ಕೊಟ್ಟು ನೀನ್ ದುಡಿಯಕ್ ಹೋಗು, ನಾನು ಮಗು ನೋಡ್ಕೊಂಡ್ ಮನೇಲಿ ಇರ್ತೀನಿ. ಚಾಲೆಂಜ್ ಅಂದ್ರೆ ಚಾಲೆಂಜು. ಈಗ್ಲೇ ಮನೆ ಬಿಟ್ಟು ಹೋಗ್ತೀನಿ, ನಿಮ್ಗಿಂತ ಜಾಸ್ತಿ ಸಂಪಾದನೆ ಮಾಡ್ಕೊಂಡ್ ಬರ್ತೀನಿ. ಮಗು ಬಂದ್ಮೇಲೆ ಕೊಡ್ತೀನಿ. ಬರ್ತಾನೆ ತರ್ತೀನಿ ಅಂದಿಲ್ವಲ್ಲ? ನಿಧಾನ ನಿಧಾನ, ನೀನ್ ಜೋರಾಗಿ ಕೂಗಾಡ್ಬಾರ್ದು, ಯಾವ್ದೇ ಡೀಲ್ ಹೋಗ್ಬಾರ್ದು, ಹೊರಗೆ ಹೋದ್ರೆ ಕೊಟ್ಟಕ್ ತಂದ್ಬಿಡ್ತೀನಿ ಅಂತ ಡಾಕ್ಟರ್ ಹೇಳಿಲ್ವಾ? ನಿಧಾನ ಶಿವ, ನೀ ಡೀಲ್ ಹೋಗ್ಲಿಲ್ಲ ಅಂದ್ರೆ ಸಂಪಾದನೆ ಹೇಗೋ ಆಗುತ್ತೆ ಸೋಮ. ಯಾರನ್ನಾದ್ರೂ ಇಟ್ಕೋ ಅಕ್ಕ, ಅವ್ರಿಗೆ ನಿನ್ ಕೆಲ್ಸ ಹೇಳ್ಕೊಡು. ನೀನೇ ಏನ್ ಅವಾಂತರ ಮಾಡ್ಬಿಡ್ತೀಯ ಅಂತ ಭಯ ನನ್ಗೆ. ಒಂದ್ ಅವಕಾಶ ಕೊಡಕ್ಕ, ಮುಂದೇನಾಗತ್ತೆ ನೀನೇ ನೋಡ್ತಾ ಇರು. ಸೋಮ, ನಾವು ಸುಮ್ನೆ ಆದ್ರೆ ಆ ಗಂಗು ಗ್ಯಾಂಗ್ ಕಡೆಯವರು ತುಂಬಾ ಬೆಳೆದು ಬಿಡ್ತಾರೆ. ಅವ್ರು ನಮ್ ಮೊಟ್ಟ ಹಾಕ್ಬೇಕು ಅಂದ್ರೆ ನಾನು ಆಗಾಗ ಆಚೆ ಹೋಗ್ತಾ ಇರ್ಬೇಕು. ನಮ್ ಕೆಲ್ಸ ಮಾಡೋದಕ್ಕೆ ಯಾವ್ದಾದ್ರು ನಮ್ ಕಸ್ಟರ್ನ ನಾನ್ ಕರ್ಕೊಂಡ್ಬರ್ತೀನಿ, ಅವ್ರನ್ನ ಸೆಕ್ರೆಟರಿ ಆಗಿಟ್ಕೋ, ಅವ್ರ ಕೈಯಲ್ಲಿ ನಿನ್ ಚೀಟಿ ಕೊಟ್ಟು ಕಳ್ಸು. ನಮ್ಮ ಅಕ್ಕನ್ ತರ ಇದ್ದಾಳಲ್ವಾ, ಯಾಕೆ ಮುಗ್ದಲ್ ಟ್ರಾಫಿಕ್ ಜಾಮು? ನೋಡಿ ಇವ್ರೆ, ಅದೇ ಆ ಟೆನ್ಷನ್ ಯಾಕೆ ಅಂತ? ಸಂಪಾದನೆ ಇಲ್ಲ ಅದಕ್ಕೆ. ಸಂಪಾದನೆ ಆಗ್ಬೇಕಾ, ದುಡ್ಡು ಮಾಡ್ಬೇಕಾ? ಹೌದು, ನ್ಯಾಯವಾಗಿ ಧರ್ಮದಿಂದ ಸಂಪಾದನೆ ಮಾಡ್ಬೇಕು. ಆ ತರ ಏನಾದ್ರು ಕೆಲ್ಸ ಇದ್ಯಾ? ಹಾಕಿಲ್ಲ ರೀ ಇವ್ರೆ, ನಾನೊಂದ್ ಕಡೆ ಸೆಕ್ರೆಟರಿ ಕೆಲ್ಸ ಕೊಡಿಸ್ತೀನಿ, ಮಾಡ್ತೀರಾ? ಸೆಕ್ರೆಟರಿ ಕೆಲ್ಸನ? ಯಾರ ಹತ್ರ? ಶಿವಾನಿ ಮೇಡಮ್ ಅಂತ, ತುಂಬಾ ಒಳ್ಳೆಯವರು. ಅವ್ರಿಗೆ ಆಗಾಗ ಎದೆ ನೋವು ಬರ್ತಿರತ್ತೆ, ಡಾಕ್ಟರ್ ರೆಸ್ಟ್ ತಗೊಳಕ್ ಕೇಳ್ಯಾರೆ. ಅವ್ರು ಮಾಡೋ ಕೆಲ್ಸ ಎಲ್ಲ ನೀನ್ ಮಾಡ್ತೀಯಾ? ಏನ್ ಕೆಲ್ಸ? ಆ ಅಮ್ಮ ಯಾರ್ಯಾರ್ಗ ಸಾಲ ಕೊಟ್ಬಿಟ್ಟಿದಾರೆ, ಆ ಸಾಲ ವಸೂಲಿ ಮಾಡಕ್ ನೀನ್ ನನ್ ಜೊತೆ ಬರ್ಬೇಕು. ಗೊತ್ತಾಯ್ತು ಬಿಡು, ನಿನ್ ಜೊತೆ ಬರೋದು ಅವ್ರ ಮುಂದೆ ಹೋಗೋದು ರೋಪ್ ಹಾಕೋದು ಅಷ್ಟೇ ತಾನೇ? ಹ್ಮ್, ಹೌದು. ಕ್ಯೂರಿಂಗ್ ಸರಿಯಾಗಿ ಮಾಡ್ರು, ಇಲ್ಲ ಅಂದ್ರೆ ಕಾಲ್ ಮುರಿದು ಬೇರೆ ಹಿಂಗ್ ಗಾಡಿ ಮೇಲೆ ಕೂತ್ಬಿಡ್ತಾರೆ. ಏ ರಾಜೇಂದ್ರ, ಓ ನೀನಾ? ಏನ್ ಒಳ್ಳೆ ರೌಡಿ ತರ ಕಾಣ್ತಾ ಇದ್ಯಾ? ತರ ಅಲ್ಲ, ರೌಡಿನೇ. ಎಲ್ರು ರೌಡಿಗಳೇ ಡಾನ್ಗಳೇ ಆಗ್ಬಿಟ್ರೆ ನಮ್ ಗತಿ ಏನು? ಎಲ್ಲಿದ್ದಾಳ ಅವಳ ಕರಿಯ? ಇಲ್ಲಿದ್ದಾಳ ಶಿವಾನಿ. ವಸೂಲಿಗೆ ನಾನೇ ಬರ್ಬೇಕಾ? ಸಾರಿ ಮೇಡಮ್, ಗೊತ್ತಾಗ್ಲಿಲ್ಲ. ನಾಳೆ ಬಂದು ವ್ಯವಹಾರ ಕುದುರಿಸು, ಎಲ್ಲಿಗೆ ಬರ್ತೀಯ? ನೀವ್ ಎಲ್ಲಿಗೆ ಹೇಳ್ತೀರೋ ಅಲ್ಲಿಗೆ ಬರ್ತೀನಿ ಮೇಡಮ್. ನಮ್ಮ ಅಡ್ಡಕ್ಕೆ ಬಂದ್ಬಿಡು, ದಾನ್ ಶಿವಾನಿ ಅಡ್ಡ ಅಂದ್ರೆ ಬೀದಿ ನಾಯಿಗಳಿಗೂ ಗೊತ್ತು. ಇಷ್ಟು ನಡೀತು, ಅವಳು ನಿನ್ ಹೆಂಡ್ತೀನಿ ಅಂತ ನನ್ಗೆ ಅನುಮಾನ ಬಂತು, ಗುಂಡಾರ್ಸಕ್ಕೂ ಹೋದೆ, ಬೇಡ ಅಂತ ಸುಮ್ಮನೆ ಆಗ್ಬಿಟ್ಟೆ. ಹಾಗಿದ್ರೆ ನಾವೇ ಅಡ್ಡ ಹತ್ರ ಹೋಗೋಣ, ಆ ರಾಜೇಂದ್ರನ ಬರ್ಲಿ. ಪೊಲೀಸರ್ನ ಕರ್ಕೊಂಡ್ ಬರಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದಾಳಂತೆ. ಪೊಲೀಸ್ ಅವ್ರು ಬೇಡ ಅಂದ್ರೆ ಏನಾಯ್ತು? ಫೈನಾನ್ಸರ್ಗಳು ಹೋಗ್ಲಿ. ಫೈನಾನ್ಸಿಯರ್ ಯಾರು ಇನ್ಸ್ಪೆಕ್ಟ್ರೆ? ನೀವಿಬ್ರು ತಂದ್ಯಾ? ತಂದಿದ್ದೀನಿ. ಒಬ್ಬನೇ ಬಾ ಅಂದ್ರೆ ಇನ್ನಿಬ್ರನ್ನ ಕರ್ಕೊಂಡ್ ಬಂದಿದ್ಯಾ? ಯಾರು ಅವ್ರಿಬ್ರು? ಅವರಿಬ್ರು ನನ್ನ ಫೈನಾನ್ಸಿಯರ್ಸ್. ನಾನು ಟೆಕ್ಲಿ ಟಕ್ಲೆ ಸಾ, ನಾನು ಪಂಚ ಫಕೀರ. ಏನು ದುಡ್ಡು ತಂದಿದ್ಯಾ? ತಂದಿದ್ದೀನಿ ಮೇಡಮ್, ಇವ್ರ ಹತ್ರ ಇದೆ. ಹಾಗೆ ಇದಳಲ್ಲ, ಅವ್ರಿಗೆ ನಮ್ ಗುರ್ತು ಸಿಕ್ಕಿಲ್ಲ ಕಣ. 50 ಲಕ್ಷ ಇಟ್ಬಿಟ್ಟು ಮಾತಾಡು. ಏನು ಗೆಟಪ್ ಹಾಕೊಂಡು ಹೆದರ್ಸದ್ ಮಾತ್ರಕ್ಕೆ ದುಡ್ಡು ಕೊಟ್ಬಿಡ್ಬೇಕಾ? ಯಾರ ನೀನು? ಈ ಶಿವಾನಿ ಬಲ್ಗಾಲಿಟ್ರೆ ಕುಲಾಸು, ಎಡ್ಗಾಲಿಟ್ರೆ ಉಡಿಸು. ಎದ್ ಬರ್ಬೇಕಾ ಬದ್ ತೋರ್ಸ್ಬೇಕಾ? ಗೆಟಪ್ ಹಾಕೊಂಡು ರೋಪ್ ಹಾಕದ್ ಮಾತ್ರಕ್ಕೆ ಎದುರ್ಕೊಂಡ್ಬಿಡ್ಬೇಕಾ? ವೈ ಶಾಲಿ, ನಾನ್ ಬಂದಿರೋದೇ ಈ ಕೆಲ್ಸಕ್ಕೆ. ಗುಂಡಣ್ಣ, ದಯವಿಟ್ಟು ನಿನ್ನ ಅಸಲ್ ಪಿಸಲ್ ಕಮ್ಜಾ ಶಡ್ಗಾಯ್ ಮಾನಸ್ ಪಡ್ಯಾಸ ಮುರ್ಗಿ ಅಂಡ ಕಾಯ್ಸ್ ಬಕ್ಕಿರ್ರಿ. ಅಂಡ ಬಿಸ್ತರ್ ಕಾಯ್ಸ್ರಿ. ಸರಿ, ನಂದೇನು ತಪ್ಪಿಲ್ಲ ಸರ್, ಒಳ್ಳೊಳ್ಳೆ ನಮ್ಮ ಮಗ ಶಿವಾನಿ ಇದ್ದಾಳೆ, ಅವ್ಳು ಹೇಳ್ದಂಗ ನಾನು ಕೇಳ್ದೆ ಅಷ್ಟೇ. ಏ ಇವಾಗ ಅವ್ಳು ನರೇಸ್ ಮಾಡ್ಕೊಂಬರ. ಮೂರ್ ರಾಬರಿ ಮಾಡಿದ್ ಯಾರು? ನಾನೇ ಶಿವಾನಿ ಪರವಾಗಿ. ರಾಜೇಂದ್ರನ್ ಕೊಲೆ ಮಾಡಕ್ ಪ್ರಯತ್ನ ಪಟ್ಟಿದ್ದು ಯಾರು? ನಾನೇ ಶಿವಾನಿ ಪರವಾಗಿ. ಪಿ ಸಿ, ಶಿವಾನಿ ಜೊತೆ ವೈಶಾಲಿನೇ ತಕೊಳ.